ನನಗೆ ಗೊತ್ತು ಸರ್, ನೀವಿದ್ದೀರಾ ಅಂತ ನನಗೆ ಗೊತ್ತು. ನನ್ನ ನಂಬಿಕೆ ನಿಜ ಆಯ್ತು ಸರ್. ಯಾರ್ರಿ ನೀವು? ನಾನು ರಂಗ ಕಣ್ರಿ. ಇಲ್ಲ, ನೀವೇ ನನ್ನ ರಿಷಿ ಸರ್. ರಿಷಿ ಸರ್ ಅಂತಿದ್ದೀರಾ? ನಾನು ರಂಗ. ನಿಮ್ಮನ್ನ ರೌಡಿಗಳಿಂದ ಕಾಪಾಡ್ದೆ, ಗೊತ್ತಾಗ್ತಿಲ್ವಾ? ಇಲ್ಲ, ನೀವು ರಿಷಿ ಸರ್. ನೀವು ನನ್ನ ರಿಷಿ ಸರ್. ಅಯ್ಯಯ್ಯಪ್ಪ ಬಿಡು, ಅವನೇನ್ ಋಷಿ ಸರ್ ಅಲ್ಲ, ನನ್ನ ಭಾವ ರಂಗ. ನನ್ನ ಭಾವನೆ ಊಟಕ್ಕೆ ಬರ್ತೀಯಲ್ಲ. ಹೌದು ಕಣ್ರಿ, ನನ್ನ ರಂಗನೆ. ಹೌದಮ್ಮ, ನಮ್ಮ ರಂಗನೇ. ನಮ್ಮ ಅಣ್ಣ ರಂಗ. ಸರ್. ಏ, ಇವಳೇನ್ ಭಾವ ಹೀಗ್ ಮಲ್ಕೊಂಡ್ ಬಿಟ್ಲಲ್ಲ? ನೀನ್ ಸ್ವಲ್ಪ ಹುಷಾರಾಗಿರ್ಬೇಕು. ನಿನ್ ಭಾವನ ಅವಳೇನ್ ತಿನ್ಕೊಳಲ್ಲ ಬಿಡು. ಅಲ್ಲ, ನನ್ ಭಾವನ ಇಟ್ಕೊಂಡು ಋಷಿ ಸರ್ ಅಂತಾಳಲ್ಲ, ಯಾರಿಗಾದ್ರೂ ತಲೆಗೆ ಇಟ್ಬಿದ್ರೆ ಹಿಂದಿನ ವಿಷಯ ಮರ್ತು ಹೋಗ್ತಾರೆ ಅಂತ ಗೊತ್ತಿತ್ತು. ಈ ತರ ಹೊಸ ವ್ಯಕ್ತಿನ ನನ್ನೋರು ಅನ್ಕೋತಾರೆ ಅಂತ ನಾನು ಎಲ್ಲೂ ಕೇಳೂ ಇಲ್ಲ ನೋಡೂ ಇಲ್ಲ.